ಬಾ ಅಂತ ಕರ್ದಿ ಏನೋ ಮಾತಾಡ್ಬೇಕಂದು ಇಲ್ಲಿ ಬರೋಣ ಏನೂ ಇಲ್ಲ ಅಂತಿ. ಹೇಳಿ ಏನು ಅಂತ ಹೇಳ. ನಾನು ಹಿಂಗೆ ಹೇಳೋದು ಯಾರಿಗೂ ಗೊತ್ತಾಗಬಾರ್ದು ಮತ್ತು ನಮ್ಮ ಅಣ್ಣಗೂ ಗೊತ್ತಾಗಬಾರ್ದು ನೋಡು. ನನ್ನ ಇಲ್ಲಿವರೆಗೂ ಕೃಷಿ ಏನೋ ಹೇಳ್ಬೇಕಂತನಕತಿ. ನೀ ಹೇಳಿದ ಮಾತು ಯಾರಿಗಾರ ಬಿಡೋ, ನಿಮ್ಮ ಅಣ್ಣಗೆ ಯಾಕೆ ಹೇಳಿ, ಅದು ಏನು ಹೇಳ್ಬೇಕು ಅನ್ನೋದು ಮೊದಲು ಹೇಳಿ. ನಂಗೆ ಮನ್ಯಾಗ ಮದ್ವೆ ಮಾಡ್ಕೊ ಅನ್ನಕತ್ತಾರ. ನಂಗೆ ಮದ್ವೆ ಮಾಡ್ಕೊಳಕ್ಕೆ ಮನಸ್ಸಿಲ್ಲ ಅಷ್ಟ. ನಿನಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂದ್ರೆ ನಿಮ್ಮ ಅಣ್ಣನ ಮುಂದೆ ಹೇಳಿಬಿಡಲ್ಲ. ಇನ್ನೊಂದು 2 ವರ್ಷ ಬಿಡ್ತಾನೆ. ಅದನ್ನ ಯಾಕೆ ನನ್ನ ಮುಂದೆ ಹೇಳಾಕತಿ? ನನಗೆ ನಮ್ಮ ಅಣ್ಣನ ಮುಂದೆ ಹೇಳಕ್ಕಾಗವಲ್ದು. ನೀವು ಹೋಗಿ ಹೇಳ. ನಾ ಏನು ಹೇಳಿ ಹೋಗಿ? ಇನ್ನಾಗಿ ನೋಡಿದ್ರೆ ನಮ್ಮ ಅಣ್ಣಗೆ ಗೊತ್ತಾ ಬರುತ್ತೆ. ಈಗ ನೋಡಿದ್ರೆ ನಮ್ಮ ಅಣ್ಣಗೆ ಹೋಗಿ ಹೇಳಂತಿ. ನಿಮ್ಮ ಅಣ್ಣ ಏನು ತಿಳ್ಕೊಳಕ್ಕಿಲ್ಲ. ನಮ್ಮ ಹೊಲ್ಮನಿ ಒಳಗೆ ಕೆಲಸ ಮಾಡ್ತೀಯಲ್ಲೇನು? ಹಾಂ ಮಾಡ್ತೀನಿ. ಅದಕ್ಕೆ ಪ್ಲೀಸ್ ನಮ್ಮ ಅಣ್ಣಗೆ ಹೇಳು, ನಿನ್ನ ಮಾತು ಕೇಳ್ತಾನೆ. ಯಾರನ್ನಾರ ಪ್ರೀತಿ ಮಾಡಾಕತ್ತೇನ? ಇಲ್ಲ. ಮತ್ತು ಮದುವೆ ಆಗಕ್ಕೆ ಯಾಕೆ ಏನಾಕತಿ? ನನಗೆ ಈ ಊರು ಬಿಟ್ಟು ಹೋಗೋಕೆ ಮನಸ್ಸಿಲ್ಲ. ಹಂಗಾದ್ರೆ ಇದೇ ಊರಾಗ ಯಾರನ್ನಾರ ಮದುವೆ ಮಾಡ್ಕೋ. ನೀ ಆಗ್ತಿ? ನಿಮ್ಮ ಅಣ್ಣಗೆ ಹೋಗಿ ಹೇಳಬೇಕಿಲ್ಲ. ನಿಮ್ಮ ತಂಗಿಯರಿಗೆ ಅಂಕ ತಕ್ಕ ಮದುವೆ ಆಗಕ್ಕೆ ಇಷ್ಟ ಇಲ್ಲರಿ, ಮದುವೆ ಮಾಡ್ಬೇಡ ಹೇಳ್ಬೇಕಿಲ್ಲ. ಅಷ್ಟೇ ಹೇಳ್ತೀನಿ. ಏನು ಹೇಳ್ತಾ ಅಂದ್ರೆ ನನ್ನ ಮದುವೆ ಆಗ್ತದೆ. ನಮ್ಮ ಅಣ್ಣಂಗೆ ಕೇಳು, ಏನಾರು ಮಾಡಿ ಒಪ್ಪಿಸ್. ಹಂಗಂಗೆ ಹೇಳಕತ್ತು. ಅಕ್ಕಿ ಮದುವೆ ಒಲ್ಲೆ ಅನ್ನಕ್ಕೆ ಕಾರಣ ಏನು? ಕಾರಣ ಏನ್ರಿ? ಯಾಕೋ ನಿಮ್ಮನ್ನ ಬಿಟ್ಟು ಹೋಗೋ ಮನಸ್ಸಿಲ್ಲತ್ತ, ಅದಕ್ಕೆ ಒಲ್ಲೆ ಏನಾಗತ್ತಾಳ. ಇಟ್ಟು ಹೇಳಂದ್ರೆ ನಿಮ್ಮ ಮುಂದೆ ಮಾತಾಡಕ್ಕೆ ಅದು ಅಂಜಾಕತ್ತಾರ. ನಾನು ಹೇಳಿ ಕಳ್ಸೋರು ನಾ ಹೇಳೀನಿ. ತಪ್ಪ್ರೆ ರಮೇಶ? ಹಾಂ ರೀ. ವಯಸ್ಸಿಗೆ ಬಂದಾಳ, ಮದುವೆ ಒಲ್ಲೆ ಅನ್ನಕತ್ತಾಳ ಅಂದ್ರೆ ಒಂದು ಕಾರಣ ಇರ್ತದೆ. ಯಾರನ್ನಾರ ಪ್ರೀತಿ ಮಾಡಾಕತ್ತಾಳ ಏನು ಕೇಳ? ಒಡ ಹುಟ್ಟಿದ ತಂಗಿದಾಳ್ರಿಗೆ, ನಿಮ್ಮ ತಂಗಿದಾಳಕ್ಕೆ ಏನೋ ನಿಮ್ಮ ಬಿಟ್ಟು ಹೋಗೋದು ಆಲಾರಕ್ಕೆ ಮದುವೆ ಒಲ್ಲೆ ಏನಾಕತ್ತಾಳ. ನನ್ನ ಕಣ್ಣಿಗೆ ಅಂಥದ್ದೇನು ಕಂಡು ಬಂದಿಲ್ಲ ರೀ. ಮನ್ಯಾಗ ಇರ್ತಾರ, ತಿತ್ತಾರ, ಊತಾರ, ಅಡ್ಡಾಡ್ತಾರೆ, ಎಲ್ಲರ ಜೊತೆ ಖುಷಿಯಿಂದ ಮಾತಾಡ್ತಾರೆ. ಅವ್ರ ಮ್ಯಾಲೆ ಸಂಶಯ ಪಡೋದಂದ್ರೆ ಮನಸ್ಸು ಒಪ್ಪಲ್ರಿಪ್ಪ. ಮನಸ್ಸೇ ಒಪ್ಪೋದಿಲ್ಲ. ಸಾಕಷ್ಟು ಮನಿತನ ಬರಾಕತ್ತಾವ. ನಾವ ಬಾರಿ ಅಂದ್ರೆ ನಮಕಿ ಬಾರಿ ಅದಾರ. ಮದ್ವೆ ಆಗಾಕ ಏನಾಗೈತಿ ಈಕಿಗೆ? ಜನ ಒಪ್ಪಿದ್ರು, ನೀವು ಒಪ್ಪಿದ್ರು, ನಾವು ಒಪ್ಪಿದ್ರು, ಅವ್ರ ಮನ ಒಪ್ಬೇಕಲ್ರಿ. ಎಷ್ಟಿದ್ರೆ ಏನೈತಿ? ಅವ್ರ ಮನಸ್ಸಿಗೆ ಮದ್ವೆ ನೆಮ್ಮದಿನ ಇಲ್ಲಂದ್ರೆ ಯಾಕೆ ಸುಮ್ಮನೆ ಇನ್ನೂ ತೊಡೆ ದಿನ ಹೋಗ್ರಿ, ಮುಂದೆ ಮಾಡಾಕತ್ತಿರಲ್ಲ. ಇನ್ನೊಂದು ವಿಷಯ, ಯಾರನ್ನಾರ ಪ್ರೀತಿ ಮಾಡಾಕತ್ತಾಳ ಅಂತ ಕೇಳು, ಆಕಿನಂತಾರೆ ಆಗಲಿ. ಯಾಕೆ ಇಷ್ಟು ಮನಸ್ಸಿಗೆ ಹಚ್ಕೊಂಡ್ರೆ ಅನ್ನೋದು ನಂಗೆ ತಿಳಿವಲ್ದ. ಅವ್ರು ಪ್ರೀತಿರ ಮಾಡಲಿ ಹೆಂಗ್ರ ಇರಲಿ, ಒಟ್ಟು ಅವ್ರು ಮದುವೆ ಮಾಡಬೇಕಂತ ನಿಂತಿರಲ್ಲ. ಈಗ ಕನಸೈತು ನನ್ನ ತಂಗಿ ಮದ್ವೆ ಹಿಂಗ ಮಾಡ್ಬೇಕು ನಂದ. ಆಯ್ತು ಹೇಳ್ರಿ. ಈಗೇನು ಅವ್ರಿಗೆ ನಾ ಏನು ಕೇಳ್ಬೇಕ್ರಿ? ಯಾರನ್ನಾರ ಪ್ರೀತಿ ಮಾಡತ್ತಾರ ಕೇಳ್ಬೇಕಿಲ್ಲ? ಕೇಳ್ತೀನಿ ರೀ. ಹೊಳೆ ಬಂದು ಹೇಳ್ತೀನಿ. ಮತ್ತು ಏನು ರೈತ ನನ್ನ ಮೇಲೆ ಸಿಟಿ ಬರಬೇಡ್ರ ನೀವು. ಇಷ್ಟೆಲ್ಲ ವಾಲ್ಯನಕತ್ತಾಳಂದ್ರ ಈಕಿ ಯಾರನ್ನಾರೇ ಪ್ರೀತಿ ಮಾಡಿರಬೇಕು. ನಮ್ಮ ಅಣ್ಣ ಕೇಳಿದಿ ಏನಂದ? ಕೇಳಿದ್ನಿ, ನೀ ಹೇಳಿದ್ನಿ. ನನಗೆ ಬಾಯಿ ಬಂದಂಗೆ ಮಾತಾಡ್ದ. ಹೌದು, ನೀ ಯಾರನ್ನ ಪ್ರೀತಿ ಮಾಡಾಕಿದ್ರೆ ಹೇಳೋಣಕತ್ತ ನೋಡು, ಅವ್ರ ಜೊತೆ ಮದುವೆ ಮಾಡ್ತಾನಂತ. ಅದನ್ನ ಹೇಳ್ಬಿಡು ಹೇಳಕ್ಕಿದ್ರ. ನಾ ಯಾರನ್ನೂ ಪ್ರೀತಿ ಮಾಡಾಕತ್ತಿಲ್ಲ, ಮಾಡೋದು ಇಲ್ಲ. ಆದ್ರೆ ನಂಗೆ ಈಗ ಮದುವೆ ಅಂದ್ರೆ ಇಷ್ಟ ಇಲ್ಲ. ಮೇಡಮ್ ಅವ್ರ, ಇಷ್ಟ ಇಲ್ಲ ಅನ್ನೋದಕ್ಕೂ ಒಂದು ಕಾರಣ ಕೇಳ್ತಾನೆ ರೀ ನಿಮ್ಮನ್ನ. ಅದಕ್ಕೆ ಏನಂತ ಹೇಳ್ತೀರಿ ಹೇಳ್ರಿ, ನಾ ಅದನ್ನ ಹೋಗಿ ಹೇಳ್ತೀನಿ. ಸುಮ್ಮನೆ ಮದುವೆ ಅಂದ್ರೆ ಎದಕ್ಕೆ ಒಲ್ಲೆ ಅಂತ ಅವ ನಾನು ಕೇಳ್ತಾನೆ. ಒಂದು ಕೆಲಸ ಮಾಡೋಣ. ಏನು? ನಾನು ನೀನು ಪ್ರೀತಿ ಮಾಡಾಕತ್ತೀವಿ ಅಂತಂದೆ ನಮ್ಮ ಅಣ್ಣನ ಮುಂದೆ ಸುಳ್ಳು ಹೇಳೋಣ. ಶಾನ್ಯಕ್ಕಿದಿ ತೆಗಿ ಕೈಯ. ಯಾಕೆ ನಿಮ್ಮ ಅಣ್ಣ ನಡುವರಾಗರ ಇಲ್ಲ ಹೊಲ್ದಾಗ ಬೇಂಗಿಡಕರ ನನಗೆ ಕಟ್ಟಿ ಬಿಡಿಬೇಕೇನ? ಅಲ್ಲ, ನಿನ್ನ ಬ್ಯಾಳಿ ಬೇಸುಗಳ ಸಂಬಂಧ ನನ್ನ ಯಾಕೆ ಸಿಗಿಸಿಡಾಕತ್ತಿದ್ರಾಗ? ಅಷ್ಟು ಹೇಳಿನಿ. ಇದಕ್ಕಂದ್ರು ನಾವು ಅಲ್ಲಪ್ಪ. ನೀ ಏನು ಹೇಳ್ತೀನಿ? ನಿಮ್ಮ ಅಣ್ಣಗೆ ಬಿಟ್ಟಿದ್ದು, ನಿನಗೆ ಬಿಟ್ಟಿದ್ದು. ನಮ್ಮ ಅಣ್ಣ ನಿನ್ನ ಮಾತು ಕೇಳ್ತಾನಂತಂದು ಹೇಳ್ದಂಗೆ ನೀ ಎಷ್ಟು ದಿಮಾಕ್ ಮಾಡ್ತೀಯಲ್ಲ. ನಿಮ್ಮ ಅಣ್ಣ ನನ್ನ ಮಾತು ಕೇಳ್ತಾನ. ಎದಕ್ಕೆ ಕೇಳ್ತಾನ? ಹೊಲಕ್ಕೆ ಏನು ಬೆತ್ತಬೇಕು, ಏನು ಗೊಬ್ಬರ ಹಾಕಬೇಕು, ಏನು ಬೆಳೆ ಬೆಳಿಬೇಕು, ಎಲ್ಲಿ ಹೆಂಗೆ, ಇದನ್ನು ಕೇಳ್ತಾನ. ಅಷ್ಟೆಲ್ಲ ಮಾತು ಕೇಳ್ತಾ ಅಂತ ಇದನ್ನೆಲ್ಲ ಹೋಗಿ ಹೇಳಕತ್ರ ಮುಂದಿನ ಕತ್ತಿನ ಬೇರೆ ಆಕತಿ. ಬೇಡಪ್ಪ. ನಾ ಮದುವೆ ಮಾಡ್ಕೊಂಡು ಹೋದ್ರೆ ನಿಂಗೆ ಖುಷಿ ಐತಿ? ಖುಷಿ ಅನ್ನಕೇನ ಜಗದಾಗ ಇಲ್ಲರಷ್ಟು ಖುಷಿ ಇರ್ತದೆ. ಯಾಕೆ ಗೊತ್ತೇನ? ನಿಮ್ಮ ಅಣ್ಣ ಹೊಸ ಅರಿವಿ ಹೊಲಸ್ತಾನೆ, ಖರ್ಚಿ ರೊಕ್ಕ ಕೊಡ್ತಾನೆ, ಪಾರ್ಟಿ ಮಾಡಿಸ್ತಾನ. ಅದ್ರಾಗ ನಿನ್ನ ಮದುವೆ ಆಗೈತೆ ಅಂದ್ರೆ ಅವಂಗೂ ಎಲ್ಲ ಖುಷಿ ಹೆಚ್ಚಿರ್ತೈತಿ. ನೀ ಮದುವೆ ಆದ್ರೆ ನಂಗೆ ಖುಷಿನ. ನನ್ನ ಬಗ್ಗೆ ನೀನು ಏನಾರ ಫೀಲ್ ಮಾಡ್ಕೊಂತಿ ಅಂದ್ರೆ ನೀನು ಕಳ್ಸಾಕ ನಿಂತಿಯಲ್ಲ. ಫೀಲ್ ಮಾಡ್ಕೊಳಕ್ಕೆ ಹೆಂಗೆ? ನಾನು ನಿನ್ನ ಪ್ರೀತಿ ಮಾಡೀನಿ ಇಲ್ಲ, ಮತ್ತು ನಿಂತಕಿನ ರೊಕ್ಕ ರೂಪಾಯಿಸ್ಕೊಂಡಿನ ಏನು ಮಾಡೀನಿ? ನಾನು ನಿನ್ನ ನಡ್ಬರ್ಕೆ ಏನೈತತ್ ನಾ ಫೀಲ್ ಮಾಡ್ಕೋಬೇಕು? ನಮ್ಮ ಸಾವುಕಾರ ತಂಗಿ ಚಲೋ ಮಾಡ್ತಾನೆ ಸಿಕ್ಕ್ರ, ಚಲೋ ಹುಡುಗ ಸಿಕ್ಕ್ರ ಮದುವೆ ಆಗೋ, ನಮಗೂ ಖುಷಿ ಇರ್ತೈತಿ. ನೀನೇ ಹೇಳ್ತೀನಿ, ನಾನು ಹೇಳೋದಾಗೈತಿ. ಒಂದು ಮಾತು ಹೇಳ ನಿಂಗೆ, ಇಷ್ಟು ಹತ್ತಿರ ಕೂತು ಮಾತಾಡಿದ್ದ ನನ್ನ ದೊಡ್ಡ ತಪ್ಪು. ಇದನ್ನು ಯಾರು ನೋಡಿದ್ರೆ ಏನರ ತಿಳ್ಕೊತಾರೆ. ನಿಮ್ಮ ಅಣ್ಣಗೆ ನಂಬಿಕೆ ಐತಿ, ಅದ್ರ ನೋಡಿದವ್ರು ಏನರ ಹೇಳಿದ್ರೆ ಆ ಮನುಷ್ಯಗೂ ಸಮಸ್ಯೆ ಹುಡ್ತೈತಿ. ಭಾಳ ಹತ್ರ ಬೇಡ. ನಾ ಇನ್ನೂ ಹತ್ರ ಆದರೆ ಏನು ಮಾಡ್ತಿ? ನೀ ಹತ್ತಿರ ಬರ್ಬೋದು, ಯಾಕಂದ್ರೆ ನಾನು ನಿಮ್ಮನ್ಯಾಗ ದುಡಿಯೋ. ನಾನು ನಿನ್ನ ಹತ್ರ ಕೂತಿದ್ದ ನಂದ ತಪ್ಪತ್ತು, ನಾ ಎದ್ದು ಹೋಗ್ತೀನಿ.
ಏನವ್ವ ರಮೇಶನ ಮುಂದೆ ಏನೋ ಹೇಳಕತ್ತೆ ಅಂತಲ್ಲ, ಯಾಕೆ ನನಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲನ? ಸದ್ಯಕ್ಕೆ ನನಗೆ ಇಷ್ಟ ಇಲ್ಲ, ನಾನು ಆ ಮದುವೆ ಆಗೋಂಗೂ ಇಲ್ಲ. ಹೌದವ್ವ, ಯಾರನ್ನಾರ ಪ್ರೀತಿ ಮಾಡಕತ್ತಿದ್ರೆ ಹೇಳ್ಬಿಡ, ಅವನ ಜೊತೆನ ಮದುವೆ ಮಾಡಿಬಿಡೋಣ. ಆದ್ರೆ ನನ್ನ ಮುಂದೆ ಮುಚ್ಚಿಡಕ್ಕೆ ಹೋಗಬೇಡ. ಹಂಗೆ ನಾ ಯಾರನ್ನ ಪ್ರೀತಿ ಮಾಡಿದ್ರು ಅವ್ರ ಜೊತೆನ ಮದುವೆ ಮಾಡ್ತಿ? ಹಂಗೆ ಮಾಡಂಗಿಲ್ಲ ಅಂತ ನನಗೆ ಗೊತ್ತ. ಇರಕ್ಕೆ ನಾವು ಒಬ್ಬಕ್ಕೆ ತಂಗಿ, ನಿನ್ನ ಖುಷಿನ ನನ್ನ ಖುಷಿ. ಸದ್ಯಕ್ಕೆ ನಾ ಯಾರನ್ನೂ ಪ್ರೀತಿ ಮಾಡಾಕುತ್ತಿಲ್ಲಣ್ಣ. ನಾ ಯಾರನ್ನಾರ ಪ್ರೀತಿ ಮಾಡಕ್ಕೆ ಕುಂತಿದ್ರೆ ಹಂಗೇನಾರ ಇದ್ರೆ ನಿನ್ನ ಮುಂದೆ ಹೇಳ್ತೀನಿ. ಪ್ರೀತಿ ಮಾಡಕತ್ತಿಲ್ಲ ಅಂದ್ರೆ ಮದ್ವೆ ಯಾಕವಲ್ಲಿ ಅಂತಿ? ಚಲೋ ಚಲೋ ಮನಿತನ ಬರಾಕತ್ತಾವ. ಸದ್ಯಕ್ಕೆ ನಿನ್ ಬಿಟ್ಟು ಈ ಊರು ಬಿಟ್ಟು ಹೋಗಕ್ಕೆ ಮನಸ್ಸಿಲ್ಲ. ಅದೆಷ್ಟು ಪ್ರೀತಿ ಇಟ್ಟಿಯೋನೋ ನನ್ನ ಮೇಲೆ. ಹಂಗೆ ಒಂದು ವೇಳೆ ಯಾರನ್ನಾದ್ರೂ ಪ್ರೀತಿ ಮಾಡಿದ್ರೆ ನನ್ನ ಮುಂದೆ ಹೇಳ್ಬೇಕಾ? ನಾನು ಮದ್ವೆ ದಾಮ್ ಧೂಮ್ ಆಗಿ ಮಾಡ್ತೀನಿ. ಇಷ್ಟೆಲ್ಲ ಮಾತಾಡಕುಂತೀನಿ, ನಿಂಗೆ ತಿನ್ನೋದು ಆತೈತಲ್ಲ? ಏನು ಕೇಳ್ಬೇಕು ನಿನ್ನ ಮಾತು? ಅದು ಒಂದ್ಬಿಟ್ಟು ಬೇಕಾದ ಕೇಳ, ಬೇಕಾದ ಮಾಡೋದಿನಿ. ಸುಮ್ಮನೆ ಅದನ್ನ ತಲೆಯಾಗ ವಿಚಾರ ಕೂತ. ನಾ ಏನು ಕೇಳಂಗಿಲ್ಲ, ಕೇಳಿದ್ರೆ ಅದನ್ನ ಕೇಳಾಕಿ, 100 ಸತಿ ಆದ್ರೂ ಅದನ್ನ ಕೇಳಾಕಿ. ಏಯ್ ಬಾಯ್ಲಿ ಬಾಯ್ಲೆ ಕೊಂದ್ರ. ಪ್ರೀತಿ ಮಾಡಾಕತಿ, ಮಾಡ್ಬೇಕತಿ. ಹೌದು, ಮಾಡಿ ಏನು ಮಾಡಾಕಿ? ನಿನ್ನ ಪ್ರೀತಿ ಮಾಡ್ತೀನಿ, ನಿನ್ನ ಮದುವೆ ಹಾಕೀನಿ. ಪ್ರೀತಿ ಮಾಡ, ಯಾಕೋ ಮನಸ್ಸು ಒಪ್ಪೈತೈತಿ, ಪ್ರೀತಿ ಮಾಡು. ಮದುವೆನ ಆಗ್ಬೇಕು ಅನ್ನೋದ್ರೆ ನಿಮ್ಮ ಅಣ್ಣ ಗಂಡು ನೋಡಕ್ಕದಾನ, ಗಂಡು ನೋಡ್ಯಾನ ದೊಡ್ಡ ದೊಡ್ಡ ಮಣಿತನ ಅದಾತ. ಅಲ್ಲಿ ಮದುವೆ ಮಾಡ್ಕೋಬೇಕಾಗಿತ್ತಂದ್ರೆ ನನಗೆ ಯಾಕೆ ಗಂಟೆ ಬಿದ್ದಿ? ನಮಗೆ ದುಡಿಲಾರ ಹೊಟ್ಟೆ ತುಂಬೋದಿಲ್ಲ, ಅದನ್ನು ಅರ್ಥ ಮಾಡ್ಕೋ. ನೀನೊಬ್ಬವನ್ನ ಏನು ಸಾಕೋದು ಹೋಗಂಗಿಲ್ಲೇನ? ನಾ ಸಾಕ್ತೀನಿ. ಮಾಲಕ್ತಿ, ನೀ ಸಾಕ್ತಿ ಅಂತ ಆಸೆ ಪಡವಲ್ಲ ನಾನು. ರಟ್ಟಿ ಗಟ್ಟಿ ಐತಿ, ದುಡ್ದು ಬದುಕ್ತೀನಿ. ದುಡಿತೀನಿ, ನಿಮ್ಮ ಹೊಲದಾಗ ಪಗಾರ ಕೊಡ್ತೀರಿ, ಅದ್ರ ನಾ ಬದುಕ್ತೀನಿ. ಆಸೆಗೆ ಬೀಳೋ ಮನುಷ್ಯ ಅಲ್ಲ, ಆಸೆಗೆ ಬೀಳಬೇಡ. ಆಸೆ ನಿನ್ನ ಮ್ಯಾಗ ಮಾಡೀನಿ, ನಿನ್ನ ಪಡ್ಕೊತೀನಿ. ಪಡ್ಕೋತಿ? ಅಷ್ಟು ಧೈರ್ಯ ಐತಿ? ನನ್ನ ಮುಂದೆ ಮಾತಾಡು, ನಿಮ್ಮ ಅಣ್ಣನ ಮುಂದೆ ಮಾತಾಡು, ಅಲ್ಲಿ ನಿನ್ನ ಧೈರ್ಯ ಒಪ್ಕೋತೀನಿ. ಹಾಂ, ಯಾರ ಅಂಜಿಕೆ ಐತಿ ನನಗೆ? ಇಲ್ಲ, ನೀ ಬೇಕಂದ್ರೆ ಯಾರ ಜೊತೆ ಬೇಕಾದರೂ ಮಾತಾಡ್ತೀನಿ. ನಾ ಯಾರ ಜೊತೆನೂ ಮಾತಾಡಲ್ಲ, ನಿಮ್ಮ ಅಣ್ಣಂದು ಅಷ್ಟೇ ಮಾತಾಡಕತ್ತೀನಿ. ನಿಮ್ಮ ಅಣ್ಣನ ಜೊತೆ ಮಾತಾಡು, ನೋಡೋಣ. ಒಪ್ಪಿದಂದ್ರೆ ನಾನು ನಿನ್ನ ರಾಜ ಹಾಕೀನಿ, ಒಪ್ಲಿಕ್ಕಂದ್ರೆ ನಿನ್ನ ಚಿಂತೆಗ ದೇವದಾಸ್ ಹಾಕೀನಿ. ಹಾಂ, ಆದ್ರೆ ಮೋಸ ಯಾರಿಗೆ ಮಾಡಬೇಡ. ಕೇಳಿದ್ನಲ್ವ, ಯಾರನ್ನಾರ ಪ್ರೀತಿ ಮಾಡಕತ್ತಿ ಏನಂತೇಳಿ ಅವಾಗ ಕೇಳಿದ್ನಲ್ಲ. ನಿನ್ನ ನೋಡಕತ್ರ ಯಾರನ್ನಾರ ಪ್ರೀತಿ ಮಾಡಕತ್ತಿ ಅನ್ನಿಸ್ತೈತಿ. ಹೇಳ್ಬಿಡು ಹಂಗಿದ್ರೆ. ಹಂಗೇನೂ ಇಲ್ಲಣ್ಣ, ಹಂಗೇನೂ ಇಲ್ಲ. ನಿನ್ನ ಮುಗುಳು ನಗಿ ತುಂಬಿದ್ ನೋಡಿದ್ರೆ ನಿನ್ನ ಮುಖಾನ ಹೇಳಕತ್ತೈತಿ. ಯಾರವ? ಯಾರಂತ ಹೇಳಿದ್ರೆ ಅವನ ಜೊತೆನ ನಾನು ಮದುವೆ ಮಾಡ್ತೀಯಣ್ಣ? ಬೆಕ್ಕಾದಾಗ್ಲಿವಾ, ಅವನ ಜೊತೆನ ಮದುವೆ ಮಾಡ್ತಾನ. ಯಾರಂತ ಹೇಳ? ಇಷ್ಟು ದಿನ ಯಾರನ್ನೂ ಇಷ್ಟಪಟ್ಟಿದ್ದಿಲ್ಲಣ್ಣ, ಈಗೀಗ ರಮೇಶನ ಇಷ್ಟಪಡಾಕುಂತೀನಿ. ಯಾರ ರಮೇಶ? ನಮ್ಮ ರಮೇಶ? ಹ್ಞೂ ಅಣ್ಣ, ನಮ್ಮ ಹೊಲ್ದಾಗ ಕೆಲಸ ಮಾಡ್ತಾನಲ್ಲ ಅವನ. ನೀ ಏನು ನಿಂದು ಹೇಳಕತ್ತೀವ? ಅವನು ನೀನು ಇಷ್ಟಪಡ್ಬೇಕಲ್ಲ. ಅವ ನನ್ನ ಇಷ್ಟಪಡಾಕುಂತಿಲ್ಲಣ್ಣ. ಯಾಕ? ನೀನು ನೋಡಿ ಅಂಜಾಕುಂತಾನವ. ನಿನ್ನ ಮನಸ್ಸಿನಾಗಿರೋ ವಿಚಾರ ಅವನು ಮುಂದೆ ಹೇಳ್ಕೊಂಡೇನವ? ನಾ ಹೇಳ್ಕೊಂಡಿನಣ್ಣ, ಅವ ನಿನಗ ಅಂಜಾಕುಂತಾನ. ನೀ ಹೇಳ್ಬಿಡಣ್ಣ, ನಾ ಖುಷಿಲಿಂತ್ರ ಮದುವೆ ಹಾಕಿನಿ. ಹೇಳ್ತೀನವ, ಚಂದಂಗ್ಲೆ ತಿಳಿಸಿ ಹೇಳ್ತಾನ ನಮ್ಗೆ. ಆದ್ರೆ ನಾ ಹೇಳೋತಕ್ಕ ನೀ ಅಡ್ಡ ದಾರಿ ತುಳಿಬೇಡವ. ಸರಿ ಅಣ್ಣ, ಆಯ್ತು. ಕುಂದ್ರ ಅನ್ಕಾತಕ್ಕ ಇಲ್ಲೇ ಮನೆ ಹತ್ರ ಕುಂದ್ರು, ನಾ ಇಲ್ಲಿ ಸ್ವಲ್ಪ ಹೊಲ್ದಾಗ ಅಡ್ಡಾಡಿ ಬರ್ತೀನಿ. ಈ ಮಾತು ನನ್ನ ರಮೇಶಿಗೆ ಹೇಳಿದ್ರೆ ಎಷ್ಟು ಖುಷಿ ಆಗೈತೆ ಗೊತ್ತೇನ? ಕರೇನಾ? ನಾ ಯಾಕೆ ಸುಳ್ಳು ಹೇಳಿ? ನಮ್ಮ ಅಣ್ಣನ ಒಪ್ಕೊಂಡಾನ. ಮನಸ್ಸಿನಾಗ ನೀನು ಇದ್ದಿ, ಹೇಳ್ಕೊಬೇಕಂದ್ರೆ ನಿಮ್ಮ ಅಣ್ಣನ ಭಯ ಆಗತ್ತಿತ್ತು. ಗಟ್ಟಿ ಧೈರ್ಯ ಮಾಡಿ ಬಿಡು. ನಿಮ್ಮ ಅಣ್ಣನ ಮುಂದೆ ಹೇಳಿ ಅಂದ್ರೆ, ನಿಮ್ಮ ಅಣ್ಣನ ಮುಂದೆ ಮಾತಾಡಕ್ಕೆ ನನಗೆ ಅಂಜಿಕೆ. ಏನು ಮಾತಾಡ್ತೀನಿ, ನೀನ ಮಾತಾಡ. ಅವ ಒಪ್ಕೊಂಡ್ರೆ ಕಣ್ಣು ಮುಚ್ಚಿ ನಿನ್ನ ಕೊಳ್ಳಿಗೆ ನಾ ತಾಳಿ ಕಟ್ತೀನಿ. ಇಷ್ಟೆಲ್ಲ ಅಂಜತಿ, ಹೆಂಗೆ ತಾಳಿ ಕಟ್ತೀನಿ ನೀನು? ಸಾವುಕಾರ್ತಿ, ಇಷ್ಟು ದಿನ ಸಾವುಕಾರ್ತಿನ ಚಂದ ನೋಡ್ಕೊಂಡೀನಿ, ಸಾವುಕಾರ ಹೊಲ ಮನೆ ಎಲ್ಲ ಚಂದ ನೋಡ್ಕೊಂಡೀನಿ. ಇನ್ನು ತಾಳಿ ಕಟ್ಟಿ ನಿನ್ನ ನೋಡ್ಕೊಳ್ಳಲ್ಲೇನು? ತಾಳಿ ನಾ ಕಟ್ಟಲ್ಲಂತೇನು? ಕಟ್ಟುತ್ತಾಗ ಸ್ವಲ್ಪ ಅಂಜಿಕೆ ಇರೋದ, ಕಟ್ಟಿದ ಮ್ಯಾಗ ನನ್ನಕಿನ. ನಿನ್ನ ನೋಡಿ ಇನ್ನೂ ಕಲಿಯೋದು ನಾ ಭಾಳ ಐತಿ, ನನ್ನ ಕೈ ಬಿಡಬೇಡ. ನಾನು ಪಡ್ಕೋಬೇಕತ್ತೆ ಇಷ್ಟೆಲ್ಲ ಕಷ್ಟಪಡಾಕತ್ತಿ. ನಂಬಿ ಅಂದ್ರೆ ಯಾವ ಕಾರಣಕ್ಕೂ ಕೈ ಬಿಡಲ್ಲ.
ರಮೇಶ ಬಾ ಹೊರಗೆ. ನಿನಗ ಒದ್ರಾಕತ್ತಿದ್ದು ಬಾರು. ಉಣ್ಣಾಕಂತಿದ್ದೆ ರೀ. ನಿನಗೂ ಉಣ್ಣಾಕಂತ ಹೇಳಿ ಆಕಿ ಬುತ್ತಿ ತಂದಿದ್ದಳನ? ಯಾರೇ? ಏಯ್ ಇದ ಕಾರಣಕ್ಕೇನು ಆಕಿ ಮದ್ವೆ ವಾಲ್ಯ ಅನ್ನಕತ್ತಿದ್ದು, ನೀನು ನನ್ನ ಮುಂದೆ ಬಂದು ಹೇಳಕತ್ತಿದ್ದು. ನೀವು ತಿಳ್ಕೊಂಡಿದ್ದು ತಪ್ಪೈತ್ರಿ. ನಾವಿಬ್ಬರು ಕೂಡದ ಬೇಡ ಅಂತೇಳಿ ಕರೆದು ಬುದ್ಧಿ ಮಾತು ಹೇಳಕತ್ತಿದ್ದೆ. ಅದನ್ನು ಬಿಟ್ಟು ಮತ್ತೇನಿಲ್ಲ. ಬಿಟ್ಟಿಲ್ಲರಂಗ ಮಾತಾಡಕತ್ತಾಡ್ರಿ. ಆಳಾಗಿರೋದು ಮರ್ತೆ ಅಂದಂಗೆ ಕಾಣಕತ್ತದ. ಅವನದೇನು ತಪ್ಪಿಲ್ಲ, ಎಲ್ಲ ತಪ್ಪು ನಂದು. ತಪ್ಪು ನಿಂದಲ್ಲ, ಮಾಡೋ ಟೈಮ್ಗೆ ಮದ್ವೆ ಮಾಡಲಿಲ್ಲಲ್ಲ, ನಿನ್ನ ಮಾತು ಕೇಳ್ಕೊತ ಕೂತ್ನಲ್ಲ, ತಪ್ಪು ನಂದ. ಈಗಾದ್ರೂ ಗೊತ್ತಾತಲ್ಲಣ್ಣ, ಇವನ್ ಜೊತೆ ನನ್ನ ಮದುವೆ ಮಾಡ್ಬೋದಲ್ಲ. ಯಾರ ಜೊತೆ ನಿನ್ನ ಮದ್ವೆ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತೆ. ತಂಗಿ, ನಿನ್ನ ಮನಸ್ಸಿನಾಗ ಅವ ಅದಾನ, ಅದಕ್ಕೆ ನಾ ಹ್ಞೂ ಅಂದನ. ಆದ್ರೆ ನನ್ನ ಮನಸ್ಸಿನಾಗ ಇವ ಅದಾನ, ಇದಕ್ಕೆ ನೀ ಹ್ಞೂ ಅನ್ಬೇಕು. ಅಂದ್ರೆ ಇವನ ಜೊತೆನ ನಿನ್ನ ಮದ್ವಿ ಮುಂದೆ ಒಂದು ಮಾತು ಮಾತಾಡ್ಲಾರ್ದ ನೀ ಹ್ಞೂ ಅನ್ಬೇಕು. ನಂಬಿಸಿ ಮೋಸ ಮಾಡ್ತೀಯಣ್ಣ? ನಂಬಿಸಿ ನೀ ನನಗೆ ಮೋಸ ಮಾಡಿದ ಮೋಸ ಅಲ್ಲನ, ಅಷ್ಟೆಲ್ಲನೂ ಸಹಿಸ್ಕೊಂಡು ಕೂತನ. ಯಾಕೆ? ಮನೆ ಮರ್ಯಾದೆ ಸಂಬಂಧ. ಮಾವ, ಆಕಿನ ಮನಸ್ಸು ತುಂಬ ಅವನ ತುಂಬಿದ ಮೇಲೆ ನಾ ಯಾಕೆ ಆಕಿನ ಜೀವನದಾಗ ಬರಲಿ? ಏಯ್, ಕೇಳಿದಷ್ಟು ವರದಕ್ಷಿಣೆ ಕೊಡಾಕತ್ತಿದ್ದು ಚಂದಕ್ಕಲ್ಲ, ಈಕಿ ಜೊತೆ ಬಾಳೆ ಮಾಡಲಿ ಅಂತ. ಅಣ್ಣ, ಈ ಥರ ವಿಚಾರ ಮಾಡಕತ್ರ ನನ್ನ ಹೆಣ ನೋಡ್ತಿ. ಸತ್ರು ಚಿಂತಿಲ್ವಾ? ಏನಾರೇ ಆಗಿ ಸತ್ರು ಅಂತ ಹವಳಿ ಹಬ್ಬಿಸ್ತಾನೆ. ಆದ್ರೆ ಅವನ ಜೊತೆ ಓಡಿ ಹೋಗ್ಯಾಳ ಅಂದ್ರೆ ನನಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ. ಅದಕ್ಕೆ ಮಾತು ಮರ್ತು ಮನಸ್ಸಿಲ್ದ ಮದುವೆ ಮಾಡ್ತಿ? ಏನಾಗೈತೆ ಅವಂಗ? ಅಂದಿಲ್ಲೋ, ಚಂದಿಲ್ಲೋ, ರೂಪಿಲ್ಲೋ, ಏನೇ ಇದ್ರು ನನ್ನ ಮನಸ್ಸಿನಾಗ ಇಲ್ಲ. ಮಾವ, ಮನೆ ಮರ್ಯಾದೆ ನಮ್ಮ ಸಂಬಂಧ ಉಳಿಬೇಕಂತಂದ್ರೆ ಈಕಿನ ಹೊತ್ತಾದ್ರೂ ನಾ ಮದುವೆ ಆಕಿನಿ. ಯಾರು ಅಡ್ಡ ಬರ್ತಾರೆ ಬರೋಲ್ಲ ಯಾಕೆ? ಹಾಂ, ಇದು ನನ್ನ ಹಳೆಯಾಗ ಅವ್ನ ಲಕ್ಷಣ ಅಂದ್ರೆ. ತಂಗಿ ನಿನ್ನ ಪಾಲಿಗೆ ಸತ್ರು ಚಿಂತಿಲ್ಲಲ್ಲ? ಚಿಂತಿನ ಎಲ್ಲ ತನ್ಕೊಂಡ್ಬಿಡು, ನನಗೆ ಒಂದ ಚಿಂತೆ, ಇವನ ಜೊತೆ ನಿನ್ನ ಮದುವೆ ಮಾಡ್ಬೇಕತ್ತ. ಅವತ್ತ ನನ್ನ ಹೆಣ ನೋಡ್ತೀನಿ. ಮಾವ, ಈಕಿಗೆ ಅನ್ನೋ ಬದ್ಲಿ ಆ ಮಗ ತಕ್ಕ ಪಾಠ ಕಲಸ. ಈಗ ಅವಂಗೆ ಏನ್ರಿ ಹೆಚ್ಚ ಕಮ್ಮಿ ಆದ್ರೆ ಅದು ನನ್ನ ಮ್ಯಾಗ ಬರ್ತೈತೆ. ಅವ ಇರಂಗ ಇರಲಿ, ಮೊದಲು ಈಕಿನ ಬದಲು ಮಾಡು. ನಾ ಅಂತೂ ಯಾವಾಗಾದ್ರೂ ಸಿದ್ಧತೆ ನೋಡು ತಾಳಿ ಕಟ್ಟಾಕ. ಬರ್ತಾನ. ಅವನು ಮರ್ತಿ ನೀನು ಸುಖದಾಗಿರ್ತಿ, ಅವನು ಸುಖದಾಗಿರ್ತಾನ. ಅವ್ನು ಬೇಕಂದು ಅವನು ಕಳ್ಕೊತಿ, ನೀನು ಹಾಳಾಕಿ. ಮರೆಯೋದು ಬಿಟ್ಟು ಬೇರೆ ಏನಾದರೂ ಹೇಳ, ನಾನು ಆ ಖುಷಿಲಿಂತ್ರ ಕೇಳ್ತೀನಿ. ಅಷ್ಟು ತಲೆ ಕಡ್ಸ್ಯಾನ ನಿನಗವ? ಅಷ್ಟು ತಲೆ ಕಡ್ಸ್ಯಾನೇನ? ಅಷ್ಟು ತಲೆ ಕೆಡಿಸಿಲ್ಲ, ಅಷ್ಟು ಪ್ರೀತಿ ಹುಟ್ಟಿಸ್ಯಾನ. ಯಾವ ಪ್ರೀತಿವೇ? ರೊಕ್ಕ ರೂಪಾಯಿ ಮುಂದೆ ಯಾವ ಸುಡ್ಗಾಡ ಪ್ರೀತಿ? ರೊಕ್ಕ ರೂಪಾಯಿ ಎಲ್ಲ ನೀನೇ ಇಟ್ಕೋಣ, ನನ್ನ ಅವನ್ನ ಅಷ್ಟ ಒಂದು ಮಾಡಿಬಿಡು ಸಾಕು. ಯಾರೇ ಯಾವನ ಹೇಳಿದ್ರು, ಅವ ನಮ್ಮ ಸರಿ ಸಮ ಇದ್ರು ನಾನು ಮುಂದೆ ನಿಂತು ಮದುವೆ ಮಾಡ್ತಿದ್ದೆ. ಆದ್ರೆ ಯಾರು ಇವ? ನಮ್ಮ ಮನೆ ಕೆಲಸದವ, ನಾವು ಬಾಯಿಲೆ ಹೇಳಿದ ಕೈಲೇ ಮಾಡಿ ತೋರ್ಸವ. ಅದನ್ನೇನು ನಾ ವಿಚಾರ ಮಾಡಿಲ್ಲ, ಅವ ನನಗೆ ಇಷ್ಟ ಆಗ್ಯಾನ. ನಿನ್ನ ಇಷ್ಟ ಕಷ್ಟ ಎಲ್ಲ ಮುಚ್ಚ, ಮಣ್ಣಾಗ ಮುಚ್ಚ. ಇಲ್ಲಿ ನಾ ಅಂದಿದ್ದ ನಡಿಬೇಕ. ನೀ ಅಂದಿದ್ದು ನಡಿಬೇಕಂದ್ರ ನನ್ನ ಮಣ್ಣಾಗ ಮುಚ್ಚಿಬಿಡು, ನೀನ ಗೆದ್ದಂಗೆ ಆಗುತ್ತಲ್ಲ. ಭಯ ಹುಟ್ಸಾಕತ್ತಿ, ಅಂಜಿಕೆ ಹಾಕಾಕತ್ತಿ. ನೀ ಏನು ಮಾಡಿದ್ರು ನಾ ಕರ್ಗವಲ್ಲ. ಅವನ್ ಬಿಡಾಕ ನನ್ನ ಮನಸ್ಸು ಒಪ್ಪಂಗಿಲ್ಲ ಅಣ್ಣ. ನನಗ ತಿರುಗಿ ಮಾತಾಡಕತ್ತಿ ಅಲ್ಲ, ನೋಡೋಣ ಅವ ಬದಿ ಕೂದ್ರ ಅಲ್ಲ ನಿನ್ನ ಕನಸು ನೆನಸಾಗೋದು. ಏಯ್, ಎಷ್ಟು ಧೈರ್ಯ ನಮ್ಮ ತಂಗಿ ಜೊತೆ ಇರಾಕ? ಏ ರಮ್ಯಾ, ನನ್ನ ಒಂದು ಮುಖ ಮಾತ್ರ ನೋಡಿದ್ದಿ, ಇನ್ನೊಂದು ಮುಖ ನೋಡಿಲ್ಲ ನೀನು. ಮತ್ತು ನಿಮ್ಮ ತಂಗಿ ಮುಂದೆ ನೀವ ನಮ್ಮ ಪ್ರೀತಿ ಒಪ್ಕೊಂಡತ್ತ ಅವ್ರು ಬಂದು ಹೇಳಿದ್ರಿ, ಕರೆಯಲ್ಲ? ಏಯ್,
ನನ್ನ ತಂಗಿನ ಕಾಯ್ಕೊಳಕ್ಕೆ ನಾ ಏನು ಬೇಕಾದ ಹೇಳ್ತಾನೆ ಅದನ್ನ ನಂಬಿ ಬಿಡ್ತೇನೆ. ಭಾಳ ಹಚ್ಕೊಂಡಾಳತ್ತೇಳಿ ಆಕಿ ಮಾತಿಗೆ ಆಕಿ ಮನಸ್ಸಿಗೆ ಒಪ್ಕೊಂಡಂಗೆ ಆದ್ರೆ ಒಳಗಿಂದೊಳಗೆ ಇಂಥವ್ದತ್ತು ನನಗೆ ಗೊತ್ತಿದ್ದಿಲ್ಲ ರೀ. ಈಗ ಊರಾಗ ಗೊತ್ತಾದ್ರೆ ನನ್ನ ಜೀವನ ಹೋದಂಗೆ ಬಿಟ್ರಿ ಏನೋ ಹೇಳಿದ್ರು ನಿಮ್ಮ ತಂಗಿಗೆ ಬುದ್ಧಿ ಮಾತು ಹೇಳ್ರಿ. ಆಕಿಗೆ ಬುದ್ಧಿ ಮಾತು ಹೇಳಿ ಆಕಿನ ಬದಲು ಮಾಡ್ತಾನೆ. ಆಕಿನ ತಲೆ ಕಡ್ಸಾಕತ್ತಿ ನಿನ್ನ ನೋಡ್ಕೋತಾನ. ಏನು ವಿಚಾರ ಮಾಡಿದಿ? ಎಷ್ಟೋ ವಿಚಾರ ಮಾಡಿದ್ರು ಹೊಳ್ಯಾಗ ಹುಂಚೆಣ್ಣು ತೊಳ್ದಂಗೆ ಆಗತ್ತೆ. ಏನೂ ವಿಚಾರ ಮಾಡಿಲ್ಲ, ಸುಮ್ಕೋತೀನಿ. ನನ್ನಂತೆ ಧೈರ್ಯ ಮಾಡಿ ನೀ ಧೈರ್ಯ ಮಾಡೋಂಗಿಲ್ಲ? ಹೆಣ್ಣಿಗೆ ಧೈರ್ಯ ಇರ್ತದ, ಆ ಧೈರ್ಯ ಎಲ್ಲಾದರೂ ಕರ್ಕೊಂಡು ಹೋಗ್ತದ. ಗಂಡಿಗೆ ಮನಿ ಮರ್ಯಾದೆ ಕಾಡ್ತಿರ್ತದೆ. ಎಷ್ಟು ಧೈರ್ಯ ಇದ್ದರೂ ವಿಚಾರ ಮಾಡ್ಬೇಕಾಗತ್ತೆ. ಯಾಕ್ರೆ ಇಷ್ಟು ಹಚ್ಕೊಂಡು, ಯಾಕ್ರೆ ಇಷ್ಟು ತಲೆಯಾಗ ತೊಗೊಂಡು ನನಗೊಂದು ಗೊತ್ತಾಗಲ್ಲ. ಜೋಡಿ ಇರ್ತೀನಿ, ಜೀವನ ಪೂರ್ತಿ ಅಲ್ಲ, ನೀ ಇರುತ್ತಕ್ಕ ಜೋಡಿ ಇರ್ತೀನಿ. ನೀ ಜೀವನ ಪೂರ್ತಿ ಬೇಕಂತಂದ ನಾ ಮದುವೆ ಬಲ್ಲೆನ ಕುಂತೀನಿ, ನಿನಗೆ ಅರ್ಥ ಆಗವಲ್ದಲ್ಲ? ನೀ ಎಷ್ಟು ನಂಬಿಕೆ ಇಟ್ಟಿಲ್ಲ ನನಗೆ ಗೊತ್ತಿಲ್ಲ. ನನಗೆ ಹತ್ರಷ್ಟು ನಂಬಿಕೆ ನಿಮ್ಮ ಅಣ್ಣ ಇಟ್ಟಾನ. ಅವಂಗೆ ಏನಾರು ಒಂದು ತಟೆಗೆ ನಾ ಅಲ್ಲನ್ನು ದಗದ ಮಾಡಿದ್ನಿ ಅಂದ್ರೆ ನಿಮ್ಮ ಮನ್ಯಾಗ ನಂಗೆ ಕಾಲ ಇರೋದಿಲ್ಲ. ಹಂಗಿರಾಕ ಮಂದಿನೂ ಬಿಡೋದಿಲ್ಲ. ಮೊದಲ ನಿಮ್ಮ ಅಣ್ಣಾಗ ತಲೆ ತುಂಬಾಕತ್ತಾರ, ರಮೇಶಿನ ಎಟ್ಟು ನಂಬಾಕತ್ತೀರಿ ಮುಂದೊಂದಿನ ನಿಮ್ಮ ಕಣ್ಣಾಗ ಮಣ್ಣು ಒಗಿತಾನಂತ್ರಿ ಮಂದಿ ಮಾತಾಡೋದಕ್ಕೂ ನೀ ಹಿಂಗೆ ಮಾಡಿರೋದಕ್ಕೂ ಅಲ್ಲೆಲ್ಲ ಕೂಡಿ ಬಂದುಬಿಡ್ತದೆ. ನಾವೆಲ್ಲ ಕೂಡಿದ ಮನಸ್ಸು ಓಡ್ಕೊಂಡ್ಬಿಡ್ಬೇಕಾಗತ್ತೆ. ಅರ್ಥ ಮಾಡ್ಕೋ. ತಿಳಿದಂಗೆ ನಿನ್ನ ಮನದಾಗ ಪ್ರೀತಿ ಮಾಡೀನಿ, ನಿನ್ನ ಮರೆಯಾಕೆ ಆಗೋಂಗಿಲ್ಲ. ಮತ್ತೊಂದು ಮದುವೆ ಆದ ಅಂದ್ರೆ ಇವತ್ತಲ್ಲ ನಾಳೆ ಸಣ್ಣಗೆ ನಾನು ಮರ್ಕೋತ ಹೋಗ್ತಿ. ಆ ಥರ ಅದು ಮಾಡುತ್ತೆ. ಗಟ್ಟಿದಿನ ಮಾಡಿ ಇನ್ನೊಂದು ಮದುವೆ ಯಾಕೆ? ನೀ ಎಷ್ಟೇ ಬಿಡ್ಕೊಂಡ್ರು ನಾನು ನೀನು ಒಂದಾದರೂ ಅದೇನು ದಂಡಿಗೆ ಹತ್ತೋದಿಲ್ಲ. ದಂಡಿಗೆ ಹತ್ತೋ ಮಾತು ಅಲ್ಲ. ಇಷ್ಟು ಮನಸ್ಸು ನೋಯಿಸ್ತೀಯಲ್ಲ ನಂದು. ಅದನ್ನು ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ನನಗೆ. ಅದನ್ನು ಮಾತಾಡ್ಬೇಕಾಗತ್ತೆ. ಕರ್ಕೊಂಡು ಹೋಗ್ತೀನಿ ನನ್ನೆಲ್ಲ ಸಿರಿತನ ಬಿಟ್ಟು ಬರ್ತೀನಿ. ಇಷ್ಟಕ್ಕೆ ಇಷ್ಟು ಎದೆ ಹೊಡ್ಕೊಂಡೀನಿ. ನೀ ಸಿರಿತನ ಬಿಟ್ಟು ನನ್ನ ಜೊತೆ ಬಂದ್ರೆ ನಾನು ಸಾವು ನೋಡ್ತೀವಿ ಹೊರತು ಮತ್ತೆ ಏನೂ ನೋಡೋದಿಲ್ಲ.